ಕವಿ ನೆಲ್ಲುಕುಂಟೆ ವೆಂಕಟೇಶ್ ಅವರ ಕವನ ಸಂಕಲನ ಮಿಥಿಲೆಯ ಮಾವಿನ ಮರ ಏಪ್ರಿಲ್ 4ರಂದು ಬಿಡುಗಡೆಯಾಗುತ್ತಿದೆ. ಈ ಕೃತಿಯನ್ನು ಆಕೃತಿ ಪುಸ್ತಕ ಪ್ರಕಾಶನವು ಹೊರತಂದಿದೆ. ಈ ಕವನ ಸಂಕಲನದ ಆಯ್ದ 2 ಕವಿತೆಗಳನ್ನು ಕೇಳೋಣ ಬನ್ನಿ. ದೆವ್ವ ಸತ್ತ ದಿನ. ಊರೆಲ್ಲ ಹೊಗೆಕೊಳವೆ, ಓಣಿ ಉಕ್ಕಿನ ಇರುವೆ, ತುಕ್ಕಿಡಿದ ಹದ್ದು, ಎದೆ ಬಗೆವ ಚೇಳು, ಹೊಲ ಹಣ್ಣಾದ ಮುದುಕನ ಮಂಡೆಬೋಳು, ಸ್ವಾಟೆ ತಿವಿದು ತಬ್ಬಲಿಗಳ ಹೆರುತ್ತಾಳೆ ಮುದುಕಿ. ಸ್ವಾಟೆ ತಿವಿದು ತಬ್ಬಲಿಗಳ ಹೆರುತ್ತಾಳೆ ಮುದುಕಿ. ಹೊಂಗೆ ಭೃಂಗೆಗಳಿಲ್ಲ, ತೆಂಗು ಸೊಂಗೆಗಳಿಲ್ಲ, ಭೂಮಿ ಮುಟ್ಟಾಗುವುದಿಲ್ಲ. 3 ದಾರಿ ಕೂಳಿನ ರಾಶಿ, ಕಾಗಿ ನಾಯಿಗಳಿಲ್ಲ. ಕೂಳು ಕುಕ್ಕಿದವರಿಲ್ಲಿ ಕೂಳಾದರು, ಮಂಡೆ ಹೆರೆದವರು, ಮಡಿಮಾಡಿಕೊಟ್ಟವರು, ಎದೆ ಬಡಿದು ಅತ್ತವರು ಉಸಿರು ಕಳಕೊಂಡರು. ಎದೆ ಬಡಿದು ಅತ್ತವರು ಉಸಿರು ಕಳಕೊಂಡರು. ಸೋತ ಧನ್ವಂತ್ರಿ. ಯಮನ ಆರ್ಭಟಕ್ಕೆ ಗದ್ದುಗೆಗಳು ಗಾಳಿಪಟ. ಯಮನ ಆರ್ಭಟಕ್ಕೆ ಗದ್ದುಗೆಗಳು ಗಾಳಿಪಟ. ಊರ ಪಹರೆಯ ನರಿಗಳಲ್ಲಿ ಹೋದವು. ಹಾವಿನಂತೆ ಹಾರಿದವರು, ಅದ್ದಿನಂತೆ ಕುಕ್ಕಿದವರು, ಬಾಂಬು ಮಾಡಿ ಮೆರೆದವರು ಎಲ್ಲಿ ಹೋದರಯ್ಯ. ಮನೆ ತುಂಬ ನೆರಳು, ದೀಪ ಹಚ್ಚಿದೆ ಮರುಳು, ಆರಿಸಲು ಬಿಡುತ್ತಿಲ್ಲ. ರಾಶಿ ಬಿದ್ದ ಗರಿಕೆ ಒಣಗುತ್ತಿಲ್ಲ. ಮತವಿಲ್ಲ ಮಾತಿಲ್ಲ, ಗಂಟೆ ಜಾಗಟೆ ಎಲ್ಲ, ಪಾಳು ಬಿದ್ದಿದೆ ಊರು, ಕುರುಕ್ಷೇತ್ರದ ಕೊಳೆತ ಭೂಮಿ. ನದಿಗಳ ತುಂಬೆಲ್ಲ ಸಿಲಿಕಾನು ಸತ್ತೆ, ನಾರುವ ಗಂಗೆಯೊಳಗೆಲ್ಲ ನೆತ್ತರ ದೀಪ. ಶಿವನೆತ್ತ ಕುಣಿದಾನು ಹೇಳು ಮತ್ತೆ. ತನ್ನ ಚಟ್ಟಕ್ಕೆ ತನ್ನದೇ ಹೆಗಲು, ತನ್ನ ಗೋರಿಗೆ ತನ್ನದೇ ಗುದ್ದಲಿ. ಮುದುಕನಿಗೆ ಸಿಟ್ಟು, ದುಪ್ಪ ದುಪ್ಪನೆ ನಡೆದ. ಮುಗಿಲ ಕಾವಲಿಗೆ ಬೆಂಕಿ ಕೊಟ್ಟು, ಕಿವಿಗೆ ನಾದದ ತಂತಿ ತೊಟ್ಟು, ಕುಣಿವ ಹುಡುಗಿಯ ಕೆನ್ನೆ ಮುರಿದ. ಅಲ್ಲಿಂದಾಚೆಗೆ ಸರ್ವಾಧಿಕಾರಿಗಳು ನೆಗೆದು ಬಿದ್ದರು. ಹೊಲದಲ್ಲಿ ಅಣಬೆ ಹುಟ್ಟಿದವು. ಹೊಸ್ತಿಲ ಹುಲ್ಲು ಮನೆಯ ರಜ ಕಳೆದು ತೊಟ್ಟಿಲೊಳಗೆ ಜೋಗುಳ ಕೇಳಿತು. ಉರಿಹೊತ್ತು ನಡೆದಿದ್ದ ಕಣಿವೆ ಕಾಲಿನಲ್ಲಿ ಗುಲಾಬಿ ಹುಟ್ಟಿತು. ಆ ದಿನ ದೆವ್ವ ಸತ್ತ ದಿನ. ನೆಲ್ಕುಂಟೆ ವೆಂಕಟೇಶಯ್ಯನವರ ಮಿಥಿಲೆಯ ಮಾವಿನ ಮರ ಸಂಕಲನದ ಒಂದು ಪದ್ಯದ ಹೆಸರು ಮಾಗಿ ಕಾಲದ ಪದ್ಯಗಳು. ದೂರ ನಾಡಿನ ಪುಟ್ಟ ಹಕ್ಕಿಗಳು ಶಾಂತಿಯ ತೋಟದೊಳಗೆ ಪ್ರೀತಿ ಮಾಡಿ ಮೊಟ್ಟೆಯಿಟ್ಟು ಮರಿ ಮಾಡಿದವು. ಒಂದು ದಿನ ಒಂದು ತಣ್ಣನೆ ഇരുಳು ಕೊಲೆಯಾಗಿ ಹೋದವು. ತಬ್ಬಲಿ ಮರಿಗಳ ನೋಡಿ ಮರ ಬಿಕ್ಕಿತು. ಮುಂಜಾನೆ ಬಿದ್ದ ಕಂಬನಿಗಳ ಎಣಿಸಿ ಲೆಕ್ಕ ಬರೆದರು ಪುಟ್ಟ ಹುಡುಗರು. ಅವರೇ ಗಿಡದ ಮರೆಯೊಳಗೆ ಮಣ್ಣ ಬಣ್ಣದ ಹಕ್ಕಿ ಬಣ್ಣ ಬಣ್ಣದ ತತ್ತಿ ಇಟ್ಟು ಕಾವಿಗೆ ಕೂತಿತ್ತು. ತತ್ತಿ ಕದಿಯಲು ಬಂದ ಹಾವಿನೊಂದಿಗೆ ಯುದ್ಧ ಸಾರಿತ್ತು. ಎಡೆ ಬಿಚ್ಚಿ ಬುಸುಗುಟ್ಟಿ ಕೂಳೆ ಮೇಲೆ ತಲೆ ಬಡಿದು ಹಾವಿನ ಮೈ ರಣಾರಂಪ. ನೆತ್ತರಧಾರೆ ಮರದ ಮೇಲೆ ಕೂತು ನೆಲಕ್ಕೆ ಹಿಕ್ಕೆ ಹಾಕುವ ಹಕ್ಕಿಗಳು ಕೋರ್ಟು ನಡೆಸಿದವು. ತಪ್ಪು ನೆಲದ ಹಕ್ಕಿಯದೆಂದು ತೀರ್ಪು ನೀಡಿದವು. ಹಾವು ಮೊಟ್ಟೆ ಜೊತೆಗೆ ಹಕ್ಕಿಯನ್ನೂ ನುಂಗಿಕೊಂಡಿತು. ನೊಂದ ಗಿಡ ಬತ್ತಲೆ ನಿಂತು ಪ್ರತಿಭಟಿಸಿತು. ಹೊಲ ಕೊಯ್ದು ಕಣ ಮಾಡುವ ರೈತನ ಹಿಮ್ಮಡಿ ಒಡೆದು ಹೆಜ್ಜೆ ಇಟ್ಟಲ್ಲೆಲ್ಲ ನೆತ್ತರ ಗುರಿತು. ನೆಲ ಬಾಯಿ ಬಿಟ್ಟು ರಕ್ತ ಕುಡಿದ ಗಳಿಗೆ ಕೆಂಡ ಮುಡಿದು ಒಲಾಡುತ್ತಿದೆ ಮುತ್ತುಗ. ಭೂಮಿ ಸೀರೆ ಕಳಚಿ ಬಟಾ ಬಯಲು. ಅದೆಷ್ಟು ಕೆಂಪಗೆ ಸೂರ್ಯನ ಮುಖ. ಕೋಪವೋ ರೋಮಾಂಚನವೋ ನಿಲ್ಲಿಸಿ ಕೇಳಬೇಕಲ್ಲ. ಪೊದೆ ತುದಿಗೆ ಕಟ್ಟಿದ ಜೇನಿಗೆ ಬೆಂಕಿ ಇಟ್ಟು ತುಪ್ಪದ ತಲೆ ಕಡಿದು ಊರ ಎದೆ ಸೀಳಿ ಹಾಗೂ ಹೋಗುವ ರಸ್ತೆ ಪಕ್ಕ ನಿಂತು ಮಾರುವ ರಾಮಣ್ಣನ ಅಪ್ಪ ಆಸ್ಪತ್ರೆಯಲ್ಲಿದ್ದಾನೆ. ಜೇನ ಶಾಪದ ಹುರಿಗೆ ಮರದ ಬೆರಳುಗಳಲ್ಲಿ ಕೀವು ತೊಟ್ಟಿಕ್ಕುತ್ತಿದೆ. ಆ ಊರಿನ ಹುಡುಗ ಹುಡುಗಿಯರ ತೋಳ ತೆಕ್ಕೆಗೆ ಎಲೆ ಹಿಡಿದು ಕಾಯುತ್ತಿತ್ತು ನೆಲ. ಚಂದ್ರನೆದೆ ತಾಪಕ್ಕೆ ಎಲೆ ಉದುರಿ ಬಿದ್ದವು. ಅವರು ತೆಕ್ಕೆ ಬಿಡಲಿಲ್ಲ. ಪುಟ್ಟ ಜೀವಗಳ ಕೊಂದು
ತಲೆ ಕಡಿದು ಬಿಟ್ಟರು. ಪುಟ್ಟ ಜೀವಗಳ ತಲೆ ಕಡಿದು ಬಿಟ್ಟರು. ನೆತ್ತರು ಸುರಿದ ಕಡೆ ಬುಗಬುಗನೆ ಮುತ್ತುಗ ಅರಳಿದೆ. ಕಿವಿಗೊಟ್ಟು ಕೇಳಿದರೆ ರೋದನ ಕೇಳುತ್ತದೆಂದು ಗಿಳಿಗಳು ಮುಂಜಾನೆ ಮಾತನಾಡಿಕೊಂಡವು. ಬೂದಿ ಬಳಕೊಂಡ ಶಿವ ಅದೆಷ್ಟು ಕುಣಿಯುತ್ತಾನಪ್ಪ, ಬೂದಿ ಬಳಕೊಂಡ ಶಿವ ಅದೆಷ್ಟು ಕುಣಿಯುತ್ತಾನಪ್ಪ. ಬಟ್ಟೆ ಬಿಚ್ಚಿ ಬಠಾ ಬಯಲಾಗಿದ್ದ ಹೆಣ್ಣುಗಳೆದೆಯೊಳಗೆ ಲಜ್ಜೆ ಮೂಡಿದ ಗಳಿಗೆ ಮರ ಎಲೆ ತೊಟ್ಟು ಹೂ ಮುಡಿದವು. ಅಲ್ಲಿಂದಾಚೆಗೆ ಕೃಷ್ಣರಾಧೆಯರ ಸಂಭ್ರಮ. ಮೊನ್ನೆ ತಾನೆ ಮದುವೆಯಾದ ಬಡ ರೈತನ ರಘು ಅರಿದು ಥಂಡಿ ನುಗ್ಗುತ್ತಿದೆ. ವಸಂತ ಋತುವಿನ ಕತೆ ಹೇಳಿ ಅವಳ ಎದೆಯೊಳಗೆ ಬೆವರಿ ಹುಟ್ಟಿಸುತ್ತಾನೆ ಕಲಾವಿದ.